ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಸ್ವಾತಿ ಮುತ್ತಿನ ಮಳೆಹನಿಯೇ ಮೆಲ್ಲ ಮೆಲ್ಲನೆ ದರೆಗಿಳಿಯೇ ಎನ್ನುವಂತಹ ಕನ್ನಡ ಚಲನಚಿತ್ರ ಗೀತೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಇಲ್ಲಿ ಸ್ವಾತಿ ಎಂಬುದು ಒಂದು ನಕ್ಷತ್ರ. ಒಟ್ಟು 27 ನಕ್ಷತ್ರಗಳನ್ನು ದಿನವೂ ಒಂದೊಂದು ನಕ್ಷತ್ರವನ್ನಾಗಿ ವಿಂಗಡಿಸಿದಂತೆಯೇ ಮಳೆಯಾನುಸಾರವಾಗಿ ವಾರ್ಷಿಕವಾಗಿಯೂ ಸಹ ನಕ್ಷತ್ರಗಳನ್ನು ವಿಂಗಡಿಸಲಾಗಿದೆ. ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ ಇವು 13 ನಕ್ಷತ್ರಗಳು ಮಳೆಯ ನಕ್ಷತ್ರಗಳು. ಅಂದರೆ ಈ ನಕ್ಷತ್ರಗಳು ಮಳೆಗಾಲದ ಸಮಯದಲ್ಲಿ ಬರುತ್ತವೆ. ಉಳಿದ ಅಶ್ವಿನಿ, ಭರಣಿ ಇತ್ಯಾದಿ ನಕ್ಷತ್ರಗಳು ಮಳೆಗಾಲದ ಹೊರತಾದ ಸಮಯದಲ್ಲಿ ಬರುತ್ತವೆ. ಸ್ವಾತಿ ನಕ್ಷತ್ರವು ಮಳೆಗಾಲದ ಕೊನೆಯಲ್ಲಿ ಬರುತ್ತದೆ. ಅಂದರೆ ಸ್ವಾತಿ ನಕ್ಷತ್ರ ಸಾಮಾನ್ಯವಾಗಿ ಅಕ್ಟೋಬರ್ ಕೊನೆಯಲ್ಲಿ ಶುರುವಾಗುವ ನಕ್ಷತ್ರ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಳೆಗಾಲ ಮುಕ್ತಾಯವಾಗಿ ಚಳಿಗಾಲ ಆರಂಭವಾಗುತ್ತದೆ. ಮಳೆಗಾಲದ ಕೊನೆಯಲ್ಲಿ ಬರುವಂತಹ ಸ್ವಾತಿ ಮಳೆ ಧಾರಾಕಾರವಾಗಿ ಸುರಿಯುವುದಿಲ್ಲ, ಮೆಲ್ಲ ಮೆಲ್ಲನೆ ದರೆಗಿಳಿಯುತ್ತದೆ. ಆ ಮಳೆಯ ನೀರು ಸಾದಾ ನೀರಾಗಿರದೆ ಅಮೃತಕ್ಕೆ ಸಮಾನವಾಗಿರುತ್ತದೆ. ಅಷ್ಟು ರೋಗ ನಿರೋಧಕ ಶಕ್ತಿ ಸ್ವಾತಿ ಮಳೆಯ ನೀರಿನಲ್ಲಿ ಇರುತ್ತದೆ. ಈ ಸ್ವಾತಿ ನಕ್ಷತ್ರದಲ್ಲಿ ಬೀಳುವಂತಹ ಮಳೆಯ ನೀರೇ ಚಿಪ್ಪಿನೊಳಗಿನ ಮುತ್ತಾಗುತ್ತದೆ ಎನ್ನುವ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಸಮುದ್ರದಲ್ಲಿ ಕೆಲವು ಬಗೆಯ ಚಿಪ್ಪಿನ ಹುಳುಗಳು ಸ್ವಾತಿ ಮಳೆಯ ಹನಿಗಾಗಿಯೇ ಕಾದು ಕುಂತಿರುತ್ತವೆ. ಸ್ವಾತಿ ಮಳೆಯ ಹನಿಯು ಈ ಚಿಪ್ಪಿನೊಳಗೆ ಬಿದ್ದಾಗ ಅವುಗಳೊಳಗೆ ಜೀವರಾಸಾಯನಿಕ ಕ್ರಿಯೆ ನಡೆದು ಮುತ್ತು ಉತ್ಪನ್ನವಾಗುತ್ತವೆ. ಸ್ವಾತಿ ಮಳೆಯ ನೀರು ಚಿಪ್ಪಿನೊಳಗೆ ಸೇರಿದಾಗ ಮುತ್ತು ನಿರ್ಮಾಣವಾಗುತ್ತದೆ ಎಂದ ಮೇಲೆ ಈ ಮಳೆಯ ನೀರಿನಲ್ಲಿ ಯಾವುದೋ ಒಂದು ಅದ್ಭುತ ಶಕ್ತಿ ಇರಲೇಬೇಕು. ಪ್ರತಿದಿನ ಸಣ್ಣ ಪ್ರಮಾಣದಲ್ಲಿ ಔಷಧಿಯಂತೆ ಸ್ವಾತಿ ಮಳೆಯ ನೀರನ್ನು ಸೇವಿಸುತ್ತಾ ಬಂದರೆ ರೋಗಗಳು ನಮ್ಮ ಸನಿಹಕ್ಕೆ ಸುಳಿಯುವುದಿಲ್ಲ. ಚಿಕ್ಕ ಮಕ್ಕಳಿಗೆ ಪ್ರತಿನಿತ್ಯ 1-2 ಚಮಚ ಸ್ವಾತಿ ಮಳೆಯ ನೀರನ್ನು ಕುಡಿಯಲು ಕೊಟ್ಟರೆ ಹೊಟ್ಟೆ ಹುಳದ ಬಾಧೆ ನಿವಾರಣೆಯಾಗುತ್ತದೆ. ಸ್ವಾತಿ ಮಳೆಯ ನೀರು ನೋವು ನಿವಾರಕ. ಕಾಲು ನೋವು, ಸೊಂಟ ನೋವು, ಕಿವಿ ನೋವು, ಕೀಲು ನೋವು, ತಲೆಯ ನೋವು ಬಂದಾಗ ಸ್ವಾತಿ ಮಳೆಯ ನೀರನ್ನು ಲೇಪಿಸಿಕೊಳ್ಳುವುದರಿಂದ ಉಪಶಮನವಾಗುತ್ತದೆ. ತುರಿಕೆಯಂತಹ ಹಲವು ಚರ್ಮ ರೋಗಗಳು ಸಹ ಸ್ವಾತಿ ಮಳೆಯ ನೀರಿನಿಂದ ಗುಣವಾಗುತ್ತವೆ. ಗ್ಯಾಂಗ್ರೀನ್, ಸೋರೋಸಿಸ್, ಕ್ಯಾನ್ಸರ್ಗಳಂತಹ ಮಹಾ ಕಾಯಿಲೆಗಳನ್ನು ಸಹ ಸ್ವಾತಿ ಮಳೆಯ ನೀರಿನ ಬಳಕೆಯಿಂದ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು ಎಂದು ಕೆಲ ತಜ್ಞರು ತಿಳಿಸುತ್ತಾರೆ. ಸ್ವಾತಿ ನೀರಿನಿಂದ ಕೂದಲನ್ನು ತೊಳೆದುಕೊಂಡರೆ ದಟ್ಟ ಕೂದಲನ್ನು ಸಹ ಪಡೆದುಕೊಳ್ಳಬಹುದು. ಈ ಸ್ವಾತಿ ಮಳೆಯ ನೀರನ್ನು ಸಂಗ್ರಹ ಮಾಡಿ ಅನೇಕ ನಾಟಿ ಔಷಧಿಗಳ ತಯಾರಿಕೆಗೂ ಸಹ ಬಳಸಲಾಗುತ್ತದೆ. ಕಾಲು ನೋವಿಗೆ ಔಷಧಿ, ಸುಟ್ಟ ಗಾಯಗಳ ಔಷಧಿಯ ತಯಾರಿಕೆಯಲ್ಲಿಯೂ ಸಹ ಸ್ವಾತಿ ಮಳೆಯ ನೀರನ್ನು ಬಳಸಲಾಗುತ್ತದೆ. ಸ್ವಾತಿ ಮಳೆ ಬಂದಿತೆಂದರೆ ಬೆಳೆಗಳಿಗೆ ರೋಗ ಬರುವುದಿಲ್ಲ ಎನ್ನುವ ವಾಡಿಕೆ ಇದೆ. ಹಾಗಾಗಿಯೇ ಹಿಂದಿನ ಕಾಲದಲ್ಲಿ ರೈತರು ಸ್ವಾತಿ ಮಳೆಯ ನೀರನ್ನು ದೊಡ್ಡ ಪ್ರಮಾಣದಲ್ಲಿ ಸಂಗ್ರಹಿಸಿಕೊಂಡು ಬೆಳೆಗಳಿಗೆ ಸಿಂಪಡಿಸಿ ಉತ್ತಮ ಬೆಳೆಯನ್ನು ಪಡೆಯುತ್ತಿದ್ದರು. ಹಾಗೆಯೇ ಸ್ವಾತಿ ನಕ್ಷತ್ರದಲ್ಲಿ ನೆನೆದಂತಹ ಜಾನುವಾರುಗಳಲ್ಲಿ ಗಾಯಗಳೂ ಸಹ ವಾಸಿಯಾಗುತ್ತವೆ. ಹಾಗಾಗಿಯೇ ಹಲವರು ಆಕಳು, ಎಮ್ಮೆಗಳಿಗೆ ಗಾಯ ಉಂಟಾದಾಗ ವೈದ್ಯರ ಬಳಿಯೂ ತೆರಳದೆಯೇ ತಾವು ಸಂಗ್ರಹಿಸಿಟ್ಟಿರುವಂತಹ ಸ್ವಾತಿ ಮಳೆಯ ನೀರನ್ನೇ ಆ ಗಾಯಗಳಿಗೆ ಸಿಂಪಡಿಸುತ್ತಾರೆ. ಇದರಿಂದ ಆ ಗಾಯಗಳು ಸಹ ವಾಸಿಯಾಗಿ ಬಿಡುತ್ತವೆ. ನಮ್ಮ ಹಿರೀಕರು ಸ್ವಾತಿ ಮಹಾ ನಕ್ಷತ್ರದಲ್ಲಿ ಬರುವಂತಹ ಮಳೆಯ ನೀರಿನ ಮಹತ್ವವನ್ನು ಚೆನ್ನಾಗಿ ಅರಿತಿದ್ದರು. ಹಾಗಾಗಿಯೇ ಸ್ವಾತಿ ಮಳೆಯನ್ನು ಸಂಗ್ರಹಿಸಿ ಇಟ್ಟುಕೊಳ್ಳುತ್ತಿದ್ದರು. ಸ್ವಾತಿ ಮಳೆಯ ನೀರನ್ನು ಶುದ್ಧವಾಗಿ ಸಂಗ್ರಹಿಸಿಟ್ಟುಕೊಳ್ಳುವುದು ಸಹ ಒಂದು ನಾಜೂಕಾದ ಕೆಲಸ. ಸ್ವಾತಿ ಮಳೆಯ ನೀರು ನೆಲಕ್ಕೆ ಬೀಳುವ ಮೊದಲೇ ಮಣ್ಣಿನ ಅಥವಾ ತಾಮ್ರದ ಪಾತ್ರೆಯನ್ನು ಎತ್ತರದ ಜಾಗದಲ್ಲಿಟ್ಟು ನೇರವಾಗಿ ನೀರನ್ನು ಸಂಗ್ರಹಿಸಬೇಕು. ಅನಂತರ ಮಣ್ಣಿನ ಗಡಿಗೆ ಅಥವಾ ತಾಮ್ರದ ಬಿಂದಿಗೆಗೆ ಹಾಕಿ ಬಾಯಿಗೆ ಬಟ್ಟೆಯನ್ನು ಗಟ್ಟಿಯಾಗಿ ಕಟ್ಟಿರಬೇಕು. ಹೀಗೆ ಸಂಗ್ರಹಿಸಿಡುವಂತಹ ಸ್ವಾತಿ ಮಳೆಯ ನೀರು 10 ವರ್ಷಗಳು ಉರುಳಿದರೂ ಹಾಳಾಗುವುದಿಲ್ಲ. ವರ್ಷಗಳವರೆಗೂ ಈ ನೀರು ಬಳಸಲು ಯೋಗ್ಯವಾಗಿರುತ್ತದೆ. ಸ್ವಾತಿ ಮಳೆಯ ನೀರನ್ನು ಸಂಗ್ರಹ ಮಾಡಿ ಅದರಿಂದಲೇ ಹಾಲು ಹೆಪ್ಪು ಹಾಕುವ ಅಪರೂಪದ ಸಂಪ್ರದಾಯವೊಂದು ಉತ್ತರ ಕನ್ನಡದ ಹಲವಾರು ಕಡೆ ನಡೆದು ಬಂದಿದೆ. ಸಾಮಾನ್ಯ ನೀರಿನಿಂದ ಹಾಲಿಗೆ ಹೆಪ್ಪು ಹಾಕಿದಾಗ ಹಾಲು ಮೊಸರಾಗುವುದಿಲ್ಲ.
ಬದಲಾಗಿ ಸ್ವಾತಿ ಮಳೆಯ ನೀರಿನಿಂದ ಹೆಪ್ಪು ಹಾಕಿದಲ್ಲಿ ಹಾಲು ಮೊಸರಾಗಿ ಬಿಡುತ್ತದೆ. ಹೀಗೆ ತಯಾರಾಗುವ ಮೊಸರು ಬಹಳ ಗಟ್ಟಿಯಾಗಿಯೂ ರುಚಿಕರವಾಗಿಯೂ ಇರುತ್ತದೆ. ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲಿಯೂ ಆಯಾ ದಿನದ ಮೊಸರಿನಿಂದ ಹಾಲು ಹೆಪ್ಪು ಹಾಕಿ ಮರುದಿನ ಬಳಸಲು ಮೊಸರು ತಯಾರಿಸಲಾಗುತ್ತದೆ. ಈ ರೀತಿ ನಿರಂತರವಾಗಿ ಮೊಸರು ತಯಾರಿಸುವುದರಿಂದ ಮೊಸರಿನ ಗುಣಮಟ್ಟವು ಬರುತ್ತಾ ಕಡಿಮೆಯಾಗಿ ಬಿಡುತ್ತದೆ. ಈ ಹಿನ್ನೆಲೆಯಲ್ಲಿಯೇ ಪ್ರತಿ ವರ್ಷ ಸ್ವಾತಿ ಮಳೆಯ ಹನಿಯನ್ನು ಸಂಗ್ರಹ ಮಾಡಿ ಆ ನೀರಿನಿಂದಲೇ ಹೊಸದಾಗಿ ಹಾಲು ಹೆಪ್ಪು ಹಾಕಿ ಮೊಸರನ್ನು ತಯಾರಿಸುವ ಸಂಪ್ರದಾಯವಿದೆ. ಇದರಿಂದ ಹಾಲು ಹೆಪ್ಪಾಗುವ ಜೈವಿಕ ಕ್ರಿಯೆಯು ಹೊಸದಾಗಿ ಪ್ರಾರಂಭಗೊಂಡು ಗುಣಮಟ್ಟದ ಮೊಸರು ಲಭಿಸುತ್ತದೆ. ಸ್ವಾತಿ ಮಳೆಯಂತೆಯೇ ಸ್ವಾತಿ ನಕ್ಷತ್ರದ ಬಿಸಿಲಿಗೂ ಸಹ ಔಷಧೀಯ ಗುಣಗಳಿವೆ. ನಮ್ಮ ಹಿರೀಕರು ಹಳೆಯ ಪುಸ್ತಕಗಳನ್ನು, ರೇಷ್ಮೆ ಬಟ್ಟೆಗಳನ್ನು ಸ್ವಾತಿ ನಕ್ಷತ್ರದ ಬಿಸಿಲಿಗೆ ಒಣ ಹಾಕುತ್ತಿದ್ದರು. ಹೀಗೆ ಮಾಡುವುದರಿಂದ ಪುಸ್ತಕಗಳಾಗಲಿ ರೇಷ್ಮೆ ಬಟ್ಟೆಗಳಾಗಲಿ ಹುಳ ಹುಪ್ಪಟೆಗಳು ಹಿಡಿದು ಹಾಳಾಗುವುದಿಲ್ಲ. ಆದರೆ ಹಿತ್ತಲ ಗಿಡ ಮದ್ದಲ್ಲ ಎನ್ನುವಂತೆ ನಮಗೆ ತಿಳಿದ ಅಥವಾ ತಿಳಿಯದ ಅತ್ಯದ್ಭುತ ಔಷಧೀಯ ಗುಣ ಹೊಂದಿರುವ ಸುಲಭವಾಗಿ ಉಚಿತವಾಗಿ ದೊರೆಯುವ ಸ್ವಾತಿ ಮಳೆಯ ನೀರಿನ ಮಹತ್ವವು ಬಹಳ ಪ್ರಚಾರವನ್ನೇ ಪಡೆದಿಲ್ಲ. ಸರ್ಕಾರವು ಸಹ ಸಂಶೋಧನೆಯನ್ನು ನಡೆಸಿದರೆ ಸ್ವಾತಿ ಮಳೆಯ ರೋಗ ನಿರೋಧಕ ಔಷಧೀಯ ಗುಣಗಳನ್ನು ಪತ್ತೆ ಹಚ್ಚಬಹುದು. ಇದರಿಂದ ಸ್ವಾತಿ ಮಳೆಯ ನೀರಿನ ಉಪಯುಕ್ತತೆಯ ಕುರಿತು ಎಲ್ಲರಿಗೂ ತಿಳಿಯುತ್ತದೆ. ಈ ವರ್ಷದ ಸ್ವಾತಿ ಮಹಾನಕ್ಷತ್ರವು ಅಕ್ಟೋಬರ್ 24ರಿಂದ ನವೆಂಬರ್ 5ರವರೆಗೂ ಇರುತ್ತದೆ. ಈ ಸಮಯದಲ್ಲಿ ಬರುವಂತಹ ಸ್ವಾತಿ ಮಳೆಯ ನೀರನ್ನು ತಾವು ಸಹ ಉತ್ತಮ ರೀತಿಯಲ್ಲಿ ಸಂಗ್ರಹಿಸಿಟ್ಟುಕೊಂಡು ಉತ್ತಮ ಆರೋಗ್ಯಕ್ಕೆ ಈ ನೀರನ್ನು ಬಳಸಬಹುದು. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.